ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ನಿಖಿಲ್ ಸ್ವಾಮಿ ಅಂತ. ಇವತ್ತಿನ ವಿಶೇಷವಾದಂಥ ಪಾಡ್ಕಾಸ್ಟ್ ಹಲ್ಲಿ ಎಲ್ಲಿ? ನಮ್ಮ ಮನೆಯಲ್ಲಿ ಹಲ್ಲಿ ತುಂಬ ಇರುತ್ತಲ್ವ. ಈ ಹಲ್ಲಿಯಿಂದ ಶಕುನ ಮತ್ತು ಶುಭ ಅಶುಭ, ಮನೆಗೆ ದುಡ್ಡು ಬರೋದು, ಜಗಳ ಆಗುವಂಥದ್ದು ಅನೇಕ ವಿಷಯಗಳಿದೆ. ಹಾಗೆ ಹಲ್ಲಿ ಸೌಂಡ್ ಮಾಡೋರು ಕೂಡ ಒಂದಷ್ಟು ವಿಷಯಗಳಿರುತ್ತೆ. ನಮಗೆ ಗೊತ್ತಿರಲ್ಲ, ಕೆಲವೊಂದು ವಿಷಯ ಗೊತ್ತಿರಲ್ಲ. ಒಂದಷ್ಟು ವಿಷಯಗಳನ್ನು ತಿಳ್ಕೊಂಡು ಇವತ್ತು ಹಲ್ಲಿ ಬಗ್ಗೆ ಮಾತಾಡೋಣ ಅಂತ. ಹಲ್ಲಿ ಅಂತೀವಿ, ಪಲ್ಲಿ ಅಂತೀವಿ. ಇದೇ ಹಲ್ಲಿ ನಮ್ಮ ಮೇಲೆ ಯಾವ ರೀತಿಯಾದಂಥ ಒಂದು ಪ್ರಭಾವವನ್ನು ಬೀರುತ್ತೆ ಅಂತ ಪೂರ್ತಿ ವಿಡಿಯೋನಲ್ಲಿ ತಿಳ್ಕೊಳ್ಳೋಣ ಇವತ್ತು. ಈ ಹಲ್ಲಿ ಬಂದು ಈ ಹೆಣ್ಣು ಮಕ್ಕಳ ವಿಲನ್ ಅಂತ ಹೇಳಬೇಕಾಗತ್ತೆ. ಗಂಡನಿಗೂ ಅಷ್ಟೊಂದು ಹೆದರ್ಕೊಳ್ಳಲ್ಲ, ಹಲ್ಲಿಗೆ ಸಿಕ್ಕಾಪಡೆ ಹೆದರ್ಕೊಂತಾರೆ. ಅದು ಗೊತ್ತಿರ್ಬೋದು. ಹೆಣ್ಮಕ್ಳ ದೃಷ್ಟಿನಲ್ಲಿ ಅದೊಂಥರ ಅಸಹ್ಯ ಅನಿಸುತ್ತೆ. ಹಲ್ಲಿ ನೋಡಿದ್ರೆ ಮೈ ಜುಮ್ ಅನಿಸುತ್ತಂತೆ. ನನಗೆ ಆ್ಯಕ್ಚುಲಿ ಕಂಬಳಿ ಹುಳವನ್ನು ನೋಡಿದ್ರೆ ನನಗೆ ಮೈ ಜುಮ್ ಅನ್ನುತ್ತೆ, ಓಡ್ಬಿಡ್ತೀನಿ, ಇರಲ್ಲ. ಸೊ ಹೆಣ್ಮಕ್ಳಿಗೆ ಹಲ್ಲಿ ಕಂಡ್ರೆ ಭಯ ಅಂತೆ ಕೆಲವರಿಗೆ. ಓಕೆ, ಈಗ ಒಂದೊಂದು ತಿಳ್ಕೊಳ್ಳೋಣ. ಹಲ್ಲಿ ತಲೆಯ ಎಡಭಾಗಕ್ಕೆ ಬಿದ್ದರೆ ಏನು ಅಂತ. ತಲೆಯ ಎಡಭಾಗಕ್ಕೆ ಬಿದ್ದುಬಿಟ್ರೆ ಹಲ್ಲಿ ಅದಾಗದೇ ಬಿಡಬೇಕು. ತಲೆಯ ಎಡಭಾಗಕ್ಕೆ ಬಿದ್ದರೆ ಮನೆಯಲ್ಲಿ ಜಗಳ, ಕಲಹ ಇವೆಲ್ಲ ಶುರುವಾಗುತ್ತಂತೆ. ಸೊ ಎಡಭಾಗಕ್ಕೆ ಬಿದ್ದಿದೆ ಅಂದರೆ ನೀವೇ ಶಾಂತ ಮೂರ್ತಿಯಾಗಿ ನೀವೇನು ಮಾತಾಡೋಕೆ ಹೋಗ್ಬೇಡಿ. ಕೆಲವೊಮ್ಮೆ ಜಗಳಗಳಾದಾಗ ನಾವು ಸೈಲೆಂಟಾಗಿರೋದು ಒಳ್ಳೆಯದು. ಯಾಕಂದರೆ ಪ್ರಶ್ನೆ ಇರುತ್ತೆ, ಪ್ರಶ್ನೆಗೆ ಉತ್ತರ ಇರುತ್ತೆ. ಆ ಉತ್ತರ ಕೊಟ್ಟರೆ ಮತ್ತೆ ಪ್ರಶ್ನೆ ಬರುತ್ತೆ, ಆ ಪ್ರಶ್ನೆಯಿಂದ ಜಗಳ ಕಲಹ ಆಗಿಬಿಡುತ್ತೆ. ಎಸ್ಪೆಷಲಿ ಎಡಭಾಗಕ್ಕೆ ತಲೆಗೆ ಬಿದ್ದುಬಿಟ್ರೆ ಹುಷಾರಾಗಿರಿ. ನೆಕ್ಸ್ಟ್, ಮುಖದ ಮೇಲೆ ಬಿದ್ದರೆ ಹೆಂಗೆ ಅಂತ. ಈ ಮುಖ ಭಾಗಕ್ಕೆ ಬಿದ್ದುಬಿಟ್ರೆ ಅದಾಗದೇ ಬಿಡಬೇಕು. ಬಿದ್ದರೆ ಮನೆಗೆ ಆಗಮನ, ಅದು ನಮಗೆ ನಿಮಗೆ ಎಲ್ಲ ಬೇಕಾಗಿರೋರು. ಬಿಸ್ನೆಸ್ಗೆ ಬೇಕಾಗಿದ್ದು, ನಮಗೆ ಬೇಕಾಗಿರೋದು, ಜೀವನ ನಡಿಬೇಕು ಅಂದರೆ ಬೇಕು ಹಣ. ಹೌದು, ಮುಖದ ಮೇಲೆ ಬಿದ್ದರೆ ಹಣದ ಒಂದು ಆಗಮನವಾಗುತ್ತಂತೆ. ಇದು ಹಲ್ಲಿಯ ಬಗ್ಗೆ ಇರೋ ಶುಭವಾದಂಥ ಒಂದು ಸೂಚನೆ. ನೆಕ್ಸ್ಟ್, ಈ ಹಲ್ಲಿ ನಮ್ಮ ಎಡಭುಜದ ಮೇಲೆ ಬಿದ್ದರೆ ಏನು ಅಂತ. ಎಡಭುಜಕ್ಕೆ ಬಿದ್ದುಬಿಟ್ರೆ ಮಾನಸಿಕವಾದಂಥ ಚಿಂತೆ ಶುರುವಾಗುತ್ತಂತೆ. ಯಾವ ಚಿಂತೆ ಬೇಕಾದರೂ ತಡ್ಕೊಬೋದು. ಈ ಮಾನಸಿಕವಾಗಿ ಚಿಂತೆ ಬಂದುಬಿಟ್ರೆ ನಾವು ಕುಗ್ಗಿ ಹೋಗ್ತೀವಿ, ಯಾವ ಕೆಲಸನೂ ಮಾಡೋಕ್ಕಾಗಲ್ಲ. ನಾಳೆ ಏನು ಅಂತ ಗೊತ್ತಾಗಲ್ಲ ಅಂದಮೇಲೆ ನಮ್ಮ ದಿನಗಳು ಎಲ್ಲ ವ್ಯರ್ಥ ಆಗುತ್ತೆ. ವ್ಯರ್ಥಗಳಾದರೆ ಲೈಫಲ್ಲಿ ಬರೀ ಮೈನಸ್ಸೇ ಬರ್ತಾ ಇರುತ್ತೆ. ಸೊ ಎಡ ಭಾಗಕ್ಕೆ ಬಿದ್ದಾಗ ದಯವಿಟ್ಟು ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬೇಡಿ. ಓಕೆ, ಮಾನಸಿಕ ಚಿಂತೆ ಮಾಡೋಕ್ಕೆ ಹೋಗ್ಬೇಡಿ. ಕೆಲವೊಮ್ಮೆ ನಾನು ಇದನ್ನು ಹೇಳಿದ್ದೀನಿ ಅಂದ್ಕೊಂಡು ಅದ್ರ ಬಗ್ಗೆ ಯೋಚನೆ ಮಾಡೋದಕ್ಕೆ ಹಾಗೇ ಆಗ್ತಿರುತ್ತೆ, ಅದೊಂದು ಮೈಂಡ್ಸೆಟ್ಟು. ಬಟ್ ಈ ಥರ ಆದಾಗ ಸ್ವಲ್ಪ ಧ್ಯಾನ ಮಾಡಿ, 5 ನಿಮಿಷ ಶಾಂತಿ ಇರಿ, ತಾಳ್ಮೆಯಿಂದಿರಿ, ಎಲ್ಲವೂ ಕೂಡ ಸರಿಯಾಗುತ್ತೆ. ನೆಕ್ಸ್ಟ್, ಬಲಭುಜದ ಮೇಲೆ ಬಿದ್ದರೆ ಏನು ಅಂತ. ಈ ಬಲಭುಜಕ್ಕೆ ಹಲ್ಲಿ ರಾಪ್ ಅಂತ ಬಿದ್ದುಬಿಟ್ರೆ ಒಂದು ಶಕುನ, ಅಂದರೆ ಒಂದು ಏನಂದರೆ ಇದು ಪಾಸಿಟಿವ್ ತುಂಬ. ಯಾಕಂದರೆ ಅಧಿಕವಾದಂಥ ಹಣ ಬರುತ್ತಂತೆ, ಸಿಕ್ಕಾಪಟ್ಟೆ ದುಡ್ಡು ಬರುತ್ತಂತೆ ಈ ಒಂದು ಎಡಭಾಗಕ್ಕೆ ಬಿದ್ದರೆ. ಯೋಚನೆ ಮಾಡಿ, ಯಾರ್ಯಾರೆಲ್ಲ ನಿಮಗೆ ಕಾಸು ಕೊಡಬೇಕು ಅಂತ, ಎಲ್ಲೆಲ್ಲೆಲ್ಲ ಪೇಮೆಂಟ್ ಆಗಬೇಕು ಅಂತ. ಹಲ್ಲಿ ಏನಾದರೂ ಬಿದ್ದರೆ ನೀವು ಲಕ್ಕಿ. ಅಂದರೆ ನಮ್ಮ ಬಲಭುಜಕ್ಕೆ ಬಿದ್ದುಬಿಟ್ರೆ ಅಧಿಕವಾದಂಥ ಲಾಭ ಸಿಗುತ್ತಂತೆ. ನಮಗೆ ಇಲ್ಲಿ ಶುಭವಾಗಿರೋದೇ ಜಾಸ್ತಿ ಇದೆ ಹಲ್ಲಿಯಿಂದ. ಹಾಗಾಗಿ ಮನೆಯಲ್ಲಿ ಹಲ್ಲಿ ಇದ್ದಾಗ ಯೋಚನೆ ಮಾಡ್ಕೋಬೇಡಿ. ಓಕೆ, ನೆಕ್ಸ್ಟ್ ಹೋಗೋಣ. ಹಲ್ಲಿ ನಮ್ಮ ಒಂದು ಬೆನ್ನ ಮೇಲೆ ಬಿದ್ದರೆ, ಅಂದರೆ ಹಿಂದೆ ಬ್ಯಾಕ್ ಇದೆಯಲ್ಲ, ಬೆನ್ನು. ಸೊ ಬೆನ್ನಿಗೆ ಏನಾದರೂ ಬಿದ್ದರೆ ಏನಾಗುತ್ತೆ ಅಂತ. ಸೊ ಬಿದ್ದರೆ ಏನು ನಮಗೆ ಸೂಚನೆ ಬರುತ್ತೆ ಅಂತಂದರೆ, ನಿಮಗೆ ಒಂದು ಭಯ ಆವರಿಸ್ಕೊಳುತ್ತಂತೆ. ಗೊತ್ತಿಲ್ಲ ಯಾವಾಗ, ಯಾವ ರೀತಿ, ಯಾಕೆ ಅಂತ. ಒಂದು ಸುಳ್ಳು ಹೇಳಿದಾಗ ಭಯ ಬರುತ್ತೆ, ಕಳ್ತನ ಮಾಡಿದ್ರೆ ಭಯ ಬರುತ್ತೆ. ಕೆಲವು ಸಮಯ ಸತ್ಯ ಹೇಳಿದಾಗಲೂ ಭಯ ಬರುತ್ತೆ, ಯಾಕಂದರೆ ಅವ್ರು ನಂಬಿರಲ್ಲ. ಸೊ ಗೊತ್ತಿಲ್ಲ ಯಾವ ಕಾರಣ ಅಂತ. ಯಾವುದೋ ಒಂದು ಕಾರಣದಿಂದ, ಬರೀ ದೆವ್ವ ನೋಡಿದ್ರೆ ಭಯ ಆಗೋದಲ್ಲ, ಆತ್ಮ ಸಂಚಾರ ಆದಾಗ ಮಾತ್ರ ಭಯ ಆಗೋದಲ್ಲ, ಭಯ ಆಗುತ್ತೆ. ಯಾವುದೋ ಒಂದು ವಿಷಯದಿಂದ ನಿಮಗೆ ಭಯ ಆಗುತ್ತೆ. ನೆಕ್ಸ್ಟು, ನಾವು ಹಲ್ಲಿ ಕಾಲ ಮೇಲೆ ಬೀಳೋದಿಲ್ಲ, ಹಲ್ಲಿನೇ ನಮ್ಮ ಕಾಲ ಮೇಲೆ ಬಿದ್ದರೆ ಹೆಂಗೆ ಅಂತ. ಹಲ್ಲಿ ನಮ್ಮ ಕಾಲ ಮೇಲೆ ಬಿದ್ದರೆ ಅಧಿಕವಾದಂತಹ ನಷ್ಟ ಸಂಭವ ಆಗುತ್ತಂತೆ. ಹೆಚ್ಚಾದಂಥ ಒಂದು ನಷ್ಟ ಸಂಭವ ಆಗುತ್ತೆ. ಸೊ ನಿಮ್ಮ ಕಾಲ ಮೇಲೆ ಬೀಳದಂತೆ ಇರಲಿ. ಆದರೂ ಚಿಕ್ಕವ್ರು ಬಿದ್ದು ನಿಮ್ಮ ಹತ್ರ ಆಶೀರ್ವಾದ ತೊಗೊಳ್ಳಿ. ನಿಮ್ಮ ಕಾಲ ಮೇಲೆ ಬೀಳೋದು ಬೇಡ ಅಂತ ಅಂದ್ಕೊತೀವಿ. ಓಕೆನಾ? ಅದು ಆಟೋಮೆಟಿಕ್ಲಿ ಯಾವಾಗ ಯಾವ ಭಾಗಕ್ಕೆ ಎಲ್ಲಿ ಬೀಳುತ್ತೆ ಹೇಳೋಕ್ಕಾಗಲ್ಲ. ಓಕೆ, ನೆಕ್ಸ್ಟ್ ಬಾಣ. ಮತ್ತು ಇನ್ನೊಂದು ವಿಷಯ ಹೇಳಬೇಕಾಗಿತ್ತು. ಈ ಸಿನಿಮಾ ಎಲ್ಲ ನೋಡಿದ್ದೀವಿ, ಯಾರಿಗಾದರೂ ಕೊಲ್ಲಬೇಕು ಅಂದರೆ ಆಹಾರದಲ್ಲಿ, ಹಾಲಲ್ಲಿ ಹಲ್ಲಿ ಇಟ್ಬಿಟ್ಟು ಸಾಯಿಸುವಂಥ ಪ್ರಯತ್ನ ಪಡ್ತಾಯಿದ್ರು. ಅದು ಹೇಗೆ, ಏನಾಗುತ್ತೆ ತಿಳಿಸೋಣ ಅದೆಲ್ಲನ. ಇನ್ನು ಬ್ರಹ್ಮರಂಧ್ರ ಅಂತ ಕರೀತಾರಂತೆ ಈ ನೆತ್ತಿ ಚಕ್ರ. ಈ ಒಂದು ನೆತ್ತಿ ಚಕ್ರ ಇದೆಯಲ್ಲ, ಯಾವುದೇ ಕಾರಣಕ್ಕೂ ಇಲ್ಲಿ ಬೀಳಬಾರ್ದು. ಯಾವುದೇ ಕಾರಣಕ್ಕೂ ಅದು ಇಲ್ಲಿ ಬೀಳಬಾರ್ದು. ಇಲ್ಲಿ ಬಂದರೆ ಅದು ಹೇಳೋಕ್ಕೆ ನನಗೆ ಕಷ್ಟ ಆಗ್ತಾಯಿದೆ. ಅದೇನಾದರೂ ಬಂದರೆ ಮರಣದ ಸುದ್ದಿ ಅಥವಾ ಮರಣದ ಸಂಬಂಧಪಟ್ಟಂಥ ವಿಷಯಗಳೇ ಸುತ್ತ ಕಾಡುತ್ತಂತೆ. ಅದಾಗುತ್ತಾರ ಬೇಡ, ಅದನ್ನು ಹೇಳೋಕ್ಕೆ ನನಗೆ ಕಷ್ಟ ಆಗ್ತಾಯಿದೆ. ಓಕೆ, ಸೊ ಇಲ್ಲಿ ಬೀಳದೆ ಥರ ನೀವು ನೋಡ್ಕೊಳ್ಳಿ, ಅದು ಬೀಳದೇ ಇರಲಿ ಅಂತ ನಾನು ಕೂಡ ಕೇಳ್ಕೊತೀನಿ. ನೆಕ್ಸ್ಟ್, ಶುಭ ಅಶುಭ, ಅದು ಸೌಂಡ್ ಮಾಡಿದ್ರೆ ಹೇಗೆ ಎಲ್ಲವನ್ನು ತಿಳ್ಕೊಳ್ಳೋಣ ಇವಾಗ.
ಇನ್ನು ಹಲ್ಲಿ ನಮ್ಮ ಮನೆಯಲ್ಲಿ ಇದ್ದಕ್ಕಿದ್ದಂತೆ ಸೌಂಡ್ ಮಾಡುತ್ತೆ. ಸೊ ಯಾವಾಗಾದರೂ ಸೌಂಡ್ ಮಾಡಿದ್ರೆ ನಾವು ಅನ್ಕೊತೀವಲ್ಲ, ಆಗಲೇ ಹೇಳಿದೆ, ನಾನು ಹೇಳಿದ್ದು ನಿಜ, ನಾನು ನಿಜ ಆಗುತ್ತೆ, ನಾನು ಹೇಳಿಲ್ಲ ಸತ್ಯ ಹೇಳ್ತಾನೆ ನಿಜ ಆಗುತ್ತೆ ಅಂತ. ಎಸ್, ಇದು ಬಂದು ನಮಗೆ ಅದೃಷ್ಟದ ಸಂಕೇತ ಅಂತೆ. ನೀವು ಒಳ್ಳೆ ಕಾರ್ಯಕ್ಕೆ ಹೋಗಬೇಕಾದ್ರೆ, ಮನೆಯಿಂದ ಹೊರಡಬೇಕಾದ್ರೆ ಹಲ್ಲಿ ಅನ್ನೋದು ಸೌಂಡ್ ಬಂತು ಅಂದರೆ ನೀವು ಶುಭವಾಗಿ ವಾಪಸ್ ಬರ್ತೀರಾ. ಹೋಗುವಂಥ ಕೆಲಸದಲ್ಲಿ ನಿಮಗೆ ಅದೃಷ್ಟ ಬರುತ್ತೆ, ಹಣ ಬರುತ್ತೆ, ಯಶಸ್ಸು ಬರುತ್ತೆ, ಎಲ್ಲವೂ ಕೂಡ ಬರುತ್ತಂತೆ. ಅದು ಸೌಂಡ್ ಮಾಡಬೇಕಂತೆ. ಈ ಹಲ್ಲಿಯನ್ನು ಮಹಾಲಕ್ಷ್ಮಿಯ ಅಂಶ ಅಂತ ಕರೀತಾರಂತೆ. ಹಾಗಾಗಿ ಅದು ತುಂಬ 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 ಒಳ್ಳೆಯದಂತೆ ಆ ಥರ ಸೌಂಡ್ ಮಾಡೋದು. ಸೊ ನೆನಪಿರಲಿ, ಮನೆ ಡೋರ್ಗಿನ್ನ ಹಲ್ಲಿ ಸೌಂಡೇ ಜಾಸ್ತಿ ಬರಲಿ ಆವಾಗ ಅಂತ ಕೇಳ್ಕೊತೀನಿ. ಅದಕ್ಕೋಸ್ಕರನೇ ತುಂಬ ದೇವಸ್ಥಾನಗಳಲ್ಲಿ ಹಲ್ಲಿ ಕೂಡ ದೇವರ ಒಂದು ಸ್ಥಾನ ಕೊಟ್ಟು ಇಟ್ಟಿದ್ದಾರೆ. ಶ್ರೀರಂಗನಾಥ ಟೆಂಪಲ್ ಇದೆ ತಮಿಳ್ನಾಡಲ್ಲಿ, ಅಲ್ಲೂ ಕೂಡ ಒಂದು ಹಲ್ಲಿದೆ ಒಂದು ಇಟ್ಟಿದ್ದಾರೆ, ಒಂದು ಹಲ್ಲಿದೆ ಮೇಲ್ಗಡೆ, ಅಲ್ಲಿ ಹೋಗಿ ಮುಟ್ಟ ನಮಸ್ಕಾರ ಮಾಡ್ಕೊತಾರೆ. ಸೊ ಮೊನ್ನೆ ಕೇಳ್ತಾ ಇದ್ದೆ ಈ ವಿಚಾರವಾಗಿ, ಅವರು ದೊಡ್ಡವ್ರ ಹತ್ರ ಕೇಳ್ಬೇಕಾದ್ರೆ ಹೇಳ್ತಾ ಇದ್ರು ಈ ಹಲ್ಲಿ ಬಗ್ಗೆ, ತುಂಬ ಚೆನ್ನಾಗಿ ಹೇಳಿದರು. ಈ ಹಲ್ಲಿದು ಮತ್ತೊಂದು ದೇವಸ್ಥಾನ ಇದೆಯಂತೆ, ಅಂದರೆ ದೇವಸ್ಥಾನದೊಳಗಡೆ ಟಿ ನರಸೀಪುರದಲ್ಲಿ. ಸೊ ಮುಂದಿನ ದಿನದಲ್ಲಿ ಗೊತ್ತಾದರೆ ಅದೊಂದು ವಿಡಿಯೋ ಮಾಡಿ ಹಾಕ್ತೀನಿ ಅದನ್ನು. ಇನ್ನು ಊಟ ಮಾಡಬೇಕಾದ್ರೆ ಏನಾದರೂ ಹಲ್ಲಿ ಶಬ್ದ ಮಾಡಿದ್ರೆ, ಊಟ ಮಾಡಬೇಕಾದ್ರೆ ಶಬ್ದ ಬಂದರೆ ನಿಮಗೆ ಹಣದ ಒಂದು ಸುದ್ದಿ ಬರ್ಬೋದು. ಹಣ ಅಂದರೆ ಅದು ಖುಷಿನೇ ಅಲ್ವಾ. ಸೊ ಒಂದು ಒಳ್ಳೆ ಸುದ್ದಿ ಬರುತ್ತಂತೆ, ಶುಭ ಫಲಿತಾಂಶ ಬರುತ್ತಂತೆ. ಈ ರಿಸಲ್ಟ್ ಅನ್ನೋದು ಕೇವಲ 10th 12th ಅಥವಾ ಯಾವುದೋ ಎಕ್ಸಾಮ್ದಲ್ಲ. ಒಳ್ಳೆ ಸುದ್ದಿ ಅನ್ನೋದು ಬೇರೆ ಎಲ್ಲಿಂದ ಬೇಕಾದರೂ ಬರ್ಬೋದು. ಒಂದು ಸ್ನೇಹಿತ ಕೂಡ ಹೇಳ್ಬೋದು, ನಿನ್ನ ದುಡ್ಡನ್ನ ನಾನು ವಾಪಸ್ ಕೊಡ್ತೀನಿ ಅಂತ. ಅದಕ್ಕಿಂತ ದೊಡ್ಡ ಸುದ್ದಿ ಇನ್ಯಾವುದೂ ಇಲ್ಲ, ಒಳ್ಳೆ ಸುದ್ದಿ. ಸೊ ವ್ಯಾಪಾರದಲ್ಲಿ ಎಲ್ಲೋ ನಿಮ್ಮ ಕಾಂಟ್ರಾಕ್ಟ್ ಏನಾದ್ರೂ ಅಪ್ರೂವಲ್ ಆಗಿರ್ಬೋದು, ಒಳ್ಳೆ ಕೆಲಸ ಸಿಕ್ಕಿರ್ಬೋದು, ಈ ರೀತಿಯಾದಂಥ ಒಂದು ಸುದ್ದಿ ನಿಮಗೆ ಬರುತ್ತಂತೆ ಊಟ ಮಾಡಬೇಕಾದ್ರೆ ಶಬ್ದ ಬಂದರೆ. ನೆಕ್ಸ್ಟು, ಇನ್ನು ಮನೆಯಲ್ಲಿ ಗಂಡು ಹೆಣ್ಣು ಹಲ್ಲಿಗಳು ಒಟ್ಟಿಗೆ ಇದ್ದರೆ, ಜೊತೆಯಾಗಿದ್ದರೆ ಏನಾಗುತ್ತೆ ಅಂತ. ಇಬ್ಬರು ಜೊತೆಯಾಗಿದ್ದರೆ ಒಂದು ಒಳ್ಳೆ ವಿಷಯ ನಡೆಯುತ್ತಂತೆ. ಏನಂತಂದರೆ ಮನೆಗೆ ಹಳೆಯ ಸ್ನೇಹಿತರು ಬರ್ತಾರಂತೆ. ಹಳೆಯ ಸ್ನೇಹಿತರು ಬರೋದು ಒಳ್ಳೆ ವಿಷಯನೇ. ಮತ್ತು ಅವ್ರನ್ನ ನೀವು ಮೀಟ್ ಆಗ್ತೀರಾ. ಎಂಥ ಸ್ನೇಹಿತರು ಬರ್ತಾರಂದರೆ ಮೀಟ್ ಆಗ್ತೀರಾ ಅಂದರೆ ನಿಮಗೆ ತುಂಬ ಖುಷಿ ಕೊಡುವಂತಹ ಸ್ನೇಹಿತರು ಮೀಟ್ ಆಗ್ತಾರಂತೆ. ಓಕೆ, ನೆಕ್ಸ್ಟ್ ನೋಡೋಣ. ಇದು ಫೈನಲ್ ಆಗಿ ಹೇಳಬೇಕಂದ್ರೆ, ನಾನು ಹೇಳ್ತಾ ಇದ್ದೆ ಲಾಭ ನಷ್ಟ ಆಗುತ್ತೆ, ಶುಭ ಆಗುತ್ತೆ, ಅಶುಭ ಆಗುತ್ತೆ ನಮ್ಮ ದೇಹದ ಮೇಲೆ ಬಿದ್ದರೆ ಅಂತ. ಸೊ ಆತ ಅಕಸ್ಮಾತ್ ಬಿದ್ದರೆ ಪರಿಹಾರ ಇಲ್ವಾ ಅಂತ. ಎಸ್ ಇದೆ. ನೀವು ಆ ದೋಷ ನಿವಾರಣೆ ಮಾಡಬೇಕಂದ್ರೆ ಈ ಎಳ್ಳು, ತುಪ್ಪ ಮತ್ತು ಚಿನ್ನವನ್ನು ನೀವು ದೇವಸ್ಥಾನಗಳಿಗೆ ದಾನ ಮಾಡಬೇಕಂತೆ. ಅಥವಾ ದಾನ ಅಂದರೆ ಬೇರೆಯೂ ಕೂಡ ನೀವು ದಾನ ಮಾಡ್ಬೋದು. ಚಿನ್ನ ಆಗಲ್ಲ ಅಂದರೆ ಎಳ್ಳು ಮತ್ತು ಎಣ್ಣೆಯನ್ನು ದಾನ ಮಾಡಬೇಕಂತೆ. ಇದು ಒಂದು ಹಲ್ಲಿ ಬಗ್ಗೆ ಇರುವಂಥ ಶುಭ ಮತ್ತು ಅಶುಭ ಎಲ್ಲವನ್ನು ನಿಮ್ಮ ಹತ್ರ ಹೇಳಿದ್ದೀನಿ. ನಿಮಗೆ ಈ ರೀತಿಯಾದಂಥ ಒಂದು ವಿಷಯ ಇಷ್ಟ ಆಗಿದ್ದರೆ ಖಂಡಿತ ಶೇರ್ ಮಾಡಿ ಅಂತ ಕೇಳ್ಕೊತೀನಿ. ನನ್ನ ಹೆಸರು ನಿಖಿಲ್ ಸ್ವಾಮಿ ಅಂತ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಹಲವಾರು ವಿಚಾರ ಇದೆ. ದೇವರಿಗೆ ನಮಸ್ಕಾರ ಹೆಂಗೆ ಮಾಡಬೇಕು, ಮತ್ತು ನಾವು ಆರತಿ ತಟ್ಟೆನಲ್ಲಿ ಹೆಂಗೆ ಆರತಿ ತೊಗೊಳ್ಬೇಕು, ಕಣ್ಗೆ ಹಾಕೋಬೇಕಾ, ತೀರ್ಥ ತೊಗೊಂಡು ತಲೆಗೆ ಹಾಕೋಬೇಕಾ, ಕಸವನ್ನು ಯಾವ ದಿಕ್ಕಿನಲ್ಲಿ ನಾವು ಗುಡಿಸ್ಬೇಕು, ಅಧಿಕವಾದಂಥ ಹಣ ಬರಬೇಕಂದ್ರೆ ನಾವು ಮನೆಯಲ್ಲಿ ಯಾವ ವಸ್ತುಗಳನ್ನು ಇಡಬಾರ್ದು, ಅಧಿಕವಾದಂಥ ಹಣ ಬರಬೇಕು ಅಂದರೆ ನಮ್ಮ ಮನೆಯಲ್ಲಿ ಯಾವ ಫೋಟೋ ಇರಬಾರ್ದು. ಈ ರೀತಿಯಾದಂಥ ವಿಷಯಗಳಿದೆ. ಎಲ್ಲ ವಿಷಯದ ಬಗ್ಗೆ ಮುಂದಿನ ವೀಡಿಯೋದಲ್ಲಿ ತಿಳಿಸ್ತೀನಿ. ಮತ್ತೆ ಸಿಗ್ತೀನಿ, ಮರಿಬೇಡಿ. ಥ್ಯಾಂಕ್ ಯು.